ಸದ್ಯ ಬೇರೆ ಏನಾದ್ರು ಅದೆಯೋ ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಯಾವ್ರಕ್ಕೆ ನೀನು ನಮ್ಮೂರಿಗೆ ಯಾಕೆ ಬಂದು ನಮ್ಮೂರಿಗೆ ಯಾಕೆ ಬಂದು? ನಿಮ್ಮೂರಾದ್ರೆ ನಾ ಏನು ಮಾಡ್ಲೋ, ನಾನು ನಮ್ಮ ಮಾವನ ಮನೆಗೆ ಬಂದೀನಿ. ನಿಮ್ಮ ಮಾವನೂರ ಒಂದು ಹಳ್ಳಿ ಅನ್ನೋದು ನೆನಪಿಲ್ಲ ನಿಂಗೆ? ನೆನಪೈತಿ ಯಾಕ? ಏನು ಮಾಡಕತ್ತಿ ನೀನು? ನಾ ಏನು ಮಾಡಿಲ್ಲ. ಹಳ್ಳಿ ಒಳಗೆ ಹಿಂಗಿದ್ರೆ ನೋಡೋರು ನೀನು ಅಸಹ್ಯವಾಗಿ ತಿಳ್ಕೊತಾರೆ. ಹಿಂಗಿರೋದು ಚಲೋ ಅಲ್ಲ. ನನ್ನ ಲೈಫು ನನ್ನ ಇಷ್ಟ, ಹಿಂಗೆ ಇರೋ ಅಂತ ಹೇಳಕ್ಕೆ ನೀ ಯಾರೋ? ಸಿಟಿ ಒಳಗೆ ಬೆಳೆದಕ್ಕೆ ನೀನು. ಹಳ್ಳಿ ಒಳಗೆ ಒಂದು ಹೆಣ್ಣಿನ ಹಿಂಗೆ ನೋಡ್ಬೇಕಂತೇಳಿ ಅನ್ಕೊಂಡವ್ರು ನಾವು. ಹೆಂಗೆ ನೋಡ್ಬೇಕಂತ ಅನ್ಕೊಂಡವ್ರು ಅಲ್ಲ ನಾವು. ಒಂದು ಸತಿ ಸಿಟಿಗೆ ಕಾಲಿಟ್ಟು ನೋಡು, ಯಾರ್ಯಾರು ಹೆಂಗಿರ್ತಾರೆ ಅಂತ ನಿಂಗೆ ಗೊತ್ತಾಗುತ್ತೆ. ಅಂದ್ರೆ ಇನ್ನೊಬ್ರು ಕಂಡು ಪ್ಯಾಷನ್ ಮಾಡಕತ್ತಿ ನೀನು? ಒಂದು ಮಾತು ಹೇಳಿ ನಿನಗೆ, ಎಮ್ಮೆ ಕರಿನ ಜೋಡ ಸೇರಿ ಆಕಳ ಕರನು ಹೊಲಸ್ತನೂ ಕೆಲಸ ಮಾಡ್ತತ್ತೆ. ಇನ್ನೊಬ್ರು ಕಣ್ಣು ಮಾಡಕತ್ತೆ ಅಂದ್ರೆ ನಿನ್ನ ಜೀವನ ಹಾಳಾಗುತ್ತೆ. ಯಾಕೆ ಅರ್ಥ ಆಗೋದು ನಿನಗೆ? ಹೆಲೋ, ಭಾಳ ಶಾಣೆ ಆಗಕ್ಕೆ ಹೋಗ್ಬೇಡ. ನನಗೆ ಹೆಂಗಿರ್ಬೇಕಂತ ನಂಗೆ ಗೊತ್ತೈತಿ. ಹೆಂಗಿರ್ಬೇಕು ಅನ್ನೋದು ನಿನಗೆ ಗೊತ್ತೈತಿ, ಆದ್ರೆ ಒಂದು ಹೆಣ್ಣಾಗಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲಲ್ಲ. ಹಳ್ಳಿ ಒಳಗೆ ಹೆಣ್ಮಕ್ಳು ತಲೆ ಮ್ಯಾಗಿನ ಸೆರಗು ಜಾರ್ತಂದ್ರೆ ಎದೆ ಹೊಡ್ಕೊಂಡಂಗೆ ಮಾಡ್ತಾರೆ. ಅಂಥದ್ರಾಗ ಕಾಣಬಾರ್ದೆಲ್ಲ ಕಾಣಕತ್ತೈತಿ. ನಾ ತಿಳ್ಕೊಳ್ಳೋದು ಭಾಳ ಐತಿ ನೀನು. ಓ, ಹಳ್ಳಿ ಒಳಗೇನೋ ಆ ಥರ ಬದುಕ್ತಾರ? ಆ ಬದುಕಿಗೆ ಒಂದು ಬದುಕತ್ತಾರೆ. ಆ ಥರ ಬದುಕಿ ನೋಡು, ನಿನಗೆ ಹೆಣ್ಣು ಏನು ಅಂಬೋದು, ನಿನ್ನ ಗೌರವ ಏನು ಅಂಬೋದು ಅರ್ಥ ಆಕೈತಿ. ಓ, ಇಂಟ್ರೆಸ್ಟಿಂಗ್. ಅಕ್ಕ, ನಮ್ಮ ಊರಾಗ ನಿಂಗೇನು ಗೊತ್ತಿಲ್ಲ, ಎಲ್ಲೋಗಿದ್ದಿ? ಏನೂ ಗೊತ್ತಿಲ್ಲ ಅನ್ನಕ್ಕೆ. ನಿಮ್ಮ ಊರೇನು ದೊಡ್ಡ ಸಿಟಿನ? ಸ್ಮಾಲ್ ಹಳ್ಳಿ ಅಷ್ಟೇ. ಇಲ್ಲಿ ಬಿಸಿಲು ಭಾಳ ಇತ್ತು, ಅವ್ರಿಗೆಲ್ಲ ಅಡ್ಡಾಡಬೇಡ. ಟೈಮ್ ಪಾಸ್ ಆಗಲ್ಲ ಅಂತ ನಿಮ್ಮ ಊರಿಗೆ ಬಂದಿದ್ದೀನಿ. ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಅಂದರೆ ಬಾ, ನಿಮ್ಮ ತೋಟಕ್ಕೆ ಹೋಗಿ ಬರೋಣ. ಒಬ್ಳೇ ಹೋಗ್ಬೇಡ, ನನ್ನೂ ಕರ್ಕೊಂಡು ಹೋಗು. ಸರಿ ಆಯ್ತು, ಬಾ. ಮುತ್ತ ಯಾರು ಲೇಕಿ ಹುಡುಗಿ? ನಮ್ಮ ಊರಾನೇ ಕತ್ತರು ಅಲ್ಲ. ಏ ಅಣ್ಣ, ನಮ್ಮ ಊರಾಗ ಇಂಥ ಹುಡುಗಿಯರು ಎಲ್ಲದಾರ ಅಣ್ಣ. ಯಾರ ಮನೆ ಬಂದಳ ಯಾರೋ ಗೊತ್ತ? ನೋಡಾಕ ಹೆಂಗದ ನೋಡು, ಒಲ್ಲ ತಿಂಡ್ಯಾಗ ಕೆಂಪಣಕ್ಕೆ ರಸಗುಲ್ಲ ಆಗ್ಯಾಳ. ಅಣ್ಣ, ನೀ ಮಾತಾಡ್ತೇವೆ ನಾ ಮಾತಾಡ್ಲಿ? ಏಯ್, ನಿನ್ನ ವಯಸ್ಸೇನು, ನನ್ನ ವಯಸ್ಸೇನು, ಆಕಿನ ವಯಸ್ಸೇನು? ನೀನ ಬಗಲಾನ ಕೂಸ್ಕಂಡ ಕಾಂತಿ. ಗಪ್, ನಾ ಮಾತಾಡಿಸ್ತೀನಿ ಹೋಗಿ. ನಾ ಮಾತಾಡಿಸ್ತೇನಣ್ಣ. ಸುಮ್ಕೊಂಡ್ರು. ಏ ಪುಟ್ಟಿ, ಯಾರೀ ಹುಡುಗಿ? ನಮ್ಮ ಅಕ್ಕ ಅದ. ಯಾಕ? ಇಷ್ಟು ಭಾರಿ ಇದಾಳ? ಯಾವ ಊರಾಗಿರ್ತಾಳ? ಹೆಲೋ, ಆ ಚಿಕ್ಕ ಹುಡುಗಿ ಹತ್ರ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಲ್ವಾ? ನೀ ಮಾತಾಡ್ತಿ ಅಂದ್ರೆ ಆ ಹುಡುಗಿ ಮಾತಾಡ್ಸೋದ ಬಿಡ್ತೀನಿ. ಹೌದು, ಯಾವ ಊರಿನಿಂದ? ಅದೆಲ್ಲ ನಿನ್ಗೆ ಯಾಕೆ ಹೇಳಬೇಕು? ನೋಡಾಕ ಇಷ್ಟು ಭಾರಿ ಇದಿ, ಹೇಳಕ್ಕೆ ಏನಾಗ್ತದ? ಕೈ ಮುಟ್ಟು ಮಾತಾಡಿದ್ರೆ ಸರಿ ಇರಲ್ಲ. ಇಂಥವೆಲ್ಲ ಡ್ರೆಸ್ ಹಾಕ್ತಿ ನೀನು, ನೋಡೋಣ ಕೈನೂ ಮುಟ್ಟಂಗೆ ಆಗ್ತದ, ಮೈನೂ ಮುಟ್ಟಂಗೆ ಆಗ್ತದ. ಥೂ, ಬಾಗೋಣ ನಾವು. ಐದು ಹೋದಲ್ಲ ಅಣ್ಣ, ಕೆಲಸ ಆಗಲ್ಲ ಇದು. ಎಲ್ಲಿ ಹೋಗ್ಕಾಳ ಹೋಲಿ, ಊರಿಗೆ ಬಂದಕ್ಕೆ ನೀರಿಗೆ ಬರದೇ ಇರ್ತಾಳನ. ಅಕ್ಕ, ಮಾವಿನಕಾಯಿ ಐತಿ, ತಿಂತಿ? ಎಷ್ಟು ರುಚಿ ಇದೆಲ್ಲ. ಹಳ್ಳಿ ಒಳಗೆ ತಿನ್ನಕ್ಕೆ ಏನೇನೋ ಸಿಗುತ್ತಲ್ಲ. ನೀನು ಇಲ್ಲೇ ಇದ್ಬಿಟ್ಟು ನಾನು ನಿನ್ನ ಜೊತೆ ಇರ್ತೀನಿ. ಬಾರಿ ದೇವ. ನಿಂಗೆ ಇಷ್ಟು ಹೇಳಿದ್ರು ಡ್ರೆಸ್ ಬದಲು ಮಾಡಲಿಲ್ಲಲ್ಲ? ಅದೆಲ್ಲ ಬಿಡು. ಅಲ್ಲಿ ದಾರಿ ಒಳಗೆ ಬರ್ಬೇಕಾದ್ರೆ ಇಬ್ರು ಹುಡುಗರು ಭಾಳ ಕಾಡ್ಸಿದ್ರು. ಅವ್ರು ಕಾಡ್ಸಕ್ಕೆ ಕಾರಣ? ನನ್ನ ಡ್ರೆಸ್ ನೋಡಿ ಒಂಥರ ಅಸಹ್ಯವಾಗಿ ಮಾತಾಡಿದ್ರು. ಈ ಅರಿವಿ ಹಾಕೋ ಬದಲಿ ಬೇರೆ ಅರಿವಿ ಹಾಕಿದೆ ಅಂದ್ರೆ ಹಂಗೆ ಮಾತಾಡಿದವ್ರ ನಿನ್ನ ಮುಂದೆ ತಲೆ ತೆಳಗೆ ಹಾಕಿ ಅಡ್ಡಾಡ್ತಾರೆ. ನಿನಗೆ ಯಾಕೆ ತಿಳಿವಲ್ದು?
ಯಾವುದಾದ್ರೂ ಒಂದು ಡ್ರೆಸ್ಸೇ ತಾನೇ, ಅದರಲ್ಲಿ ಏನು ಚೇಂಜಸ್ ಇರುತ್ತೆ? ಮುಚ್ಚಬೇಕಾದ ಮಾನ ಮುಚ್ಚಿದೆ ಅಂದ್ರೆ ನಿನಗೆ ಸಿಗಬೇಕಾದ ಗೌರವ ಸಿಗ್ತದೆ. ಯಾಕೆ ನಿನಗೆ ತಿಳಿಬಲ್ದು? ಅದು ನಿಜ. ನಿನ್ನ ಬುದ್ಧಿ ಹೇಳಿದಷ್ಟು ನಂಗೆ ಯಾರೂ ಬುದ್ಧಿ ಹೇಳಲಿಲ್ಲ. ಹಳ್ಳಿ ಒಳಗೆ ಜೀವನ ಮಾಡಿ ನೋಡ, ನಿನ್ನ ಜೀವನ ಬೆಳ್ಳಿ ಬಂಗಾರ ಆಗ್ತದೆ. ಸುಳ್ಳು ಹೇಳಿರ ಒಂದ್ಸಲ ನಾ 3 ಪದ್ಧತಿ ಪಾಲಿಸಿ ನೋಡ. ಹಂಗಂದ್ರೆ ಸೀರೆ ಉಟ್ಕೊಳ್ಳ, ಬಟ್ ನಂಗೆ ಉಟ್ಕೊಳಕ್ಕೆ ಬರಲ್ಲ. ಗಟ್ಟಿ ಧೈರ್ಯ ಮಾಡಿ ಸೀರೆ ಉಟ್ಟು ನೋಡು, ಹನಿ ಮ್ಯಾಗ ಕುಂಕುಮ ಬಟ್ ಇಟ್ಟು ನೋಡು. ಅವಾಗ ಇದು ನಾನೇನಾತ ನಿನಗೆ ಅನ್ನಿಸ್ತದ. ಹೋಗಪ್ಪ, ಹಿಂಗೆಲ್ಲ ಮಾತಾಡ್ಬೇಡ, ನಂಗೆ ಒಂಥರ ನಾಚಿಕೆ. ಹೆಣ್ಣಿಗೆ ಇರಬೇಕಾದ ಸ್ವಭಾವನ ಇದೆ. ಹೆಣ್ಣಿಗೆ ನಾಚಿಕೆ ಅನ್ನೋದಿತ್ತಂದ್ರೆ ಹೆಣ್ಣು ಏನು ಅನ್ನೋದು ಹೆಣ್ಣ ತಿಳ್ಕೊಂಡ್ಬಿಡ್ತೈತಿ. ಇಷ್ಟೆಲ್ಲ ಮಾತು ಎಲ್ಲಿ ಕಲ್ತೀನಿ ನೀನು? ಹೆಣ್ಣಿನ ಮಾಯನ ಹಂಗೆ. ಹೆಣ್ಣಿನ ನೋಡಿದ್ರೆ ಮಾತು ಹುಟ್ಟತಾವು, ಹೆಣ್ಣಿನ ನೋಡಿದ್ರೆ ಆ ಮಾತು ಮರ್ತು ಹೋಗ್ತಾವೆ. ನಿನ್ನ ನೋಡೋಣ ಮಾತು ಹುಟ್ಟಾಕತ್ತಾವು ಹೇಳಿನ ಅಷ್ಟೆ. ಬದಲಾಗಿ ಬಂಗಾರ ಅಂತ ಜೀವನ ಐತಿ. ನೀ ಏನು ತಪ್ಪು ತಿಳ್ಕೊಳಿಕಂದ್ರೆ ಒಂದು ಮಾತು ಹೇಳ್ತೀನವ. ಈ ಊರಾಗ ಇರೋವರೆಗೂ ನೀ ಪೂರ್ತಿ ಅರ್ಬಿ ಹಾಕೊಂಡು ಅಡ್ಡಾಡವ. ಈ ಡ್ರೆಸ್ಸಿಗೆ ಏನಾಗಿದೆ ಅಂತ ನೀವೆಲ್ಲ ಜಡ್ಜ್ ಮಾಡ್ತಿದ್ದೀರಾ? ಇದು ಹಳ್ಳಾಗ್ತದ. ನೋಡಿದ ಹುಡುಗರು ಸುಮ್ ಕುಂದ್ರಂಗಿಲ್ಲ, ಏನ್ರ ಅವ್ನು ಮಾತಾಡ್ಕೊಂತ ಕುಂದಿರ್ತಾವು. ಹೌದವ, ಅಲ್ಲಿ ಯಾರು ಏನೋ ಅನ್ನಕತ್ತಿದ್ರು. ನೋಡಿದೆಲ್ಲ ಆ ಹುಡುಗಿ ತಿಳಿದೈತಿ, ನಿನ್ನೆ ತಿಳಿಯಂಗಿಲ್ಲ. ಮನ್ಯಾಗ ಅಷ್ಟಕೊಂಡ ಅರಿಬದವು, ಅವ್ನು ಹಾಕೊಂಡು ತಿರ್ಗಾಡೆ. ಮನೆಯಾಗೂ ಹಂಗೆ ಹೇಳ್ತಿದ್ದಾರೆ, ಬೆಳಗ್ಗೆ ಹುಡುಗನೂ ಹಂಗೆ ಹೇಳ್ತು. ಏನ್ ವಿಚಾರ ಮಾಡಾಕತ್ತಿ ನೀನು? ಇದು ಹಳ್ಳ ಐತಿ, ಪೂರ್ತಿ ಅರ್ಬಿ ಹಾಕೊಂಡಿರು. ಮತ್ ನೀ ಸಿಟಿಗೆ ಹೋಗಿಂದ ಅಲ್ಲಿ ಮನ್ಸಿ ಬಂದಂಗಿರು, ನಡೀತದ. ಸರಿ ಆಯಿತು. ಹುಟ್ಟಿ ಆಕಿನ ಮನಿ ಕರ್ಕೊಂಡೋಗು. ಮನಿ ಕರ್ಕೊಂಡೋಗಿಂದ ಪೂರ್ತಿ ಅರ್ಬಿ ಹಾಕಿಸ, ಆಮೇಲೆ ಎತ್ತಾಗ್ರ ಅಡ್ಡಾಡ್ಕೊಂತ ಹೋಗಕತ್ರಿ. ಹೋರ್ ಮನೆಗಿನ್ನ. ಹಳ್ಳಿ ಒಳಗೆ ಹಿಂಗೆ ಇರಂತ ಹೇಳಿದಕ್ಕೆ ಹಂಗೆ ಬದಲಾಗಿ ಚಲೋನ. ಆದ್ರೆ ನಿನ್ನ ಮದುವೆ ಆಗ್ತೀನಂತ ನಿಂತಿಲ್ಲ, ಇದೇನು ಚಲೋ ಅನಿಸ್ತೈತಿ? ಯಾಕೆ ಚಲೋ ಅನ್ಸಲ್ಲ? ನನ್ನ ಬಗ್ಗೆ ಒಳ್ಳೇದು ಬಯಸಿ ನೀನು. ನಿನ್ನ ಬಗ್ಗೆ ಒಳ್ಳೇದು ಬಯಸಿದ್ದು ನಿನ್ನ ಮ್ಯಾಗ ಯಾರ್ದು ಕೆಟ್ಟ ಕಣ್ಣು ಬೀಳಬಾರ್ದಂತ. ಹಂಗೆ ನೀನು ಬದಲಾಗಿ ನೋಡು, ಆ ಅರಿಬಿಗೂ ಈ ಅರಿಬಿಗೂ ಎಟ್ಟು ಬಿಡಿಸ್ತೈತಿ. ಬದಲಾಗಿ ಬಿಡು, ಮದುವೆ ವಿಚಾರ ಯಾಕ? ನಿನ್ನ ಮಾತು ನನ್ನ ಮನಸ್ಸಿಗೆ ಹಿಡ್ಸೈತಿ, ಅರ್ಥ ಮಾಡ್ಕೊ. ಮಾತಾ ಇನ್ನು 100 ಸಲ ಮಾತಾಡ್ತೀನಿ. ಮಾತಿಗೂ ಮದುವೆಗೂ ಏನು ಸಂಬಂಧ? ಈಗಲೇ ನೀನು ನನ್ನ ಇಷ್ಟು ಬದಲು ಮಾಡಿ, ನಿನ್ನ ಮದುವೆ ಆದ್ಮೇಲೆ ನಾನು ಇನ್ನೆಷ್ಟು ಚೆನ್ನಾಗಿ ನೋಡ್ಕೋಬೇಡ ನೀನು. ಹಳ್ಳಿ ಜೀವನ ನೋಡಕ್ಕೆ ಚಂದ, ಫೋಟೋದೊಳಗೆ ಚಂದ, ಅನುಭವಿಸಕ್ಕಲ್ಲ. ಇಲ್ಲಿ ಹೊಂದ್ಕೊಳ್ಳೋದು ಭಾಳ ಕಷ್ಟ ಐತಿ. 2 ದಿನ ನಿಂದ್ರಲ್ಲಿ ಹೋಗ್ಬಿಡ್ತೀವಿ ಊರಿಗೆ. 2 ದಿನ ಅಲ್ಲ, ನಿನ್ನ ಜೊತೆ ಸಾಯೋ ತನಕ ಇರ್ತೀನಿ, ನೋಡಕ್ಕಂತಿ. ಈ ಹಳ್ಳಿ ಹುಡುಗನ ಪ್ರೀತಿ ಮಧ್ಯಾಹ್ನ ಬಿಸಿಲಿದ್ದಂಗೆ ಬಾಳು ತಕ ಇರಲ್ಲ, ಕರಗೋದ. ಚಂದ ಕಾಣಕತ್ತೈತಿ, ಚಂದ ಮಾತಾಡಕೈತಿ. ಮಾತಿನಂಗೆ ಜೀವನ ನಡೆಯಲಿಲ್ಲ. ನಾನು ನಡೆಸ್ತೀನಿ ಅಂತ ಹೇಳಕತ್ತೀನಲ್ಲ. ನನ್ನ ಮಾತಿಗೆ ಇಷ್ಟು ಬದಲಾಗಿ ನಿನ್ನ ಮ್ಯಾಗ ನಂದು ಮನಸ್ಸು ಐತಿ ಕರೆ. ಆದ್ರೆ ನೀ ಅಲ್ಲಿದ್ದೀನಿ, ನಾ ಇಲ್ಲಿದ್ದೀನಿ. ಒಪ್ಸೋದಾದ್ರೆ ನಿನ್ನ ಮನೆ ಮಂದಿನ ಒಪ್ಪಿಸು, ಆಮೇಲೆ ಬಾ. ನಿನ್ನ ಕೈ ಹಿಡ್ಯಾಕ ನನ್ನ ಕೈ ಕಾಯ್ತಿರ್ತೈತಿ. ನಿಜ ಹೇಳ್ತಾ ಇದೆಯಾ? ಪ್ರಾಮಿಸ್? ನಿಜ ಹೇಳ್ತಾ ಇದೆಯಲ್ವಾ? ನಂಗೆ ತುಂಬ ಖುಷಿ ಆಯಿತು. ನಾನು ಮುಂದೆ ಬರ್ತಾ ಹೋಗಿ ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ತೇನೆ. ಇಷ್ಟು ಖುಷಿಯಿಂದ ಅದಿ ಅಂದ್ರೆ ನಿನ್ನ ಕನಸು ನನಸಾಗಲಿ. ಏನ್ ಮಾತಾಡಕತ್ತಿ ನೀನು? ನೀ ಮಾತಾಡಿದ ಮಾತು ನಿಮ್ಮ ಅಪ್ಪ ಹೋಗಿ ಏನ್ರ ಗೊತ್ತಾತಂದ್ರ? ಯಾರಿಗೆ ಗೊತ್ತಾದ್ರೂ ನನ್ನ ನಿರ್ಧಾರ ಬದಲಾಗಲ್ಲ ಅಕ್ಕ. ಅಂದ್ರ ನಮ್ಮ ಊರ ಹುಡುಗನ್ ಮದ್ವಿ ಮಾಡ್ಕೊಂತಿ? ಏನು ತಪ್ಪೈತಿ? ಇಷ್ಟ ಆಗನ ಮದುವೆ ಮಾಡ್ಕೊತೀನಿ. ನೀನು ಸಿಟಿಯಾಗಿರಾಕಿ, ಹಳ್ಳಿಯಾಗಿರಾಕಿ ಅಂತ ಚಂದ ಕಂಡೈತ ನಿನಗ? ಚಂದ ಕಂಡಲ್ಲೇ ಮದುವೆ ಮಾಡ್ಕೊತೀನಿ ಅಂದಿದ್ದು. ಏ ಸಾನ್ವಿ, ಇದೆಲ್ಲ ನಿನ್ ಹುಚ್ಚಿತನ. ಸುಮ್ಮ ನಿಮ್ಮ ಊರಿಗೆ ಹೋಗ್ಬಿಡೆ. ಹೋಗ್ತೀನಿ, ಮತ್ತೆ ನಾನು ಇಲ್ಲೇ ಬರೋದು. ನೀ ಬರ್ತಿ ಅಂತಂದ್ರೆ ನಾ ಏನು ಕರ್ಸಂಗಿಲ್ಲ. ಸುಮ್ಮ ನಿಮ್ಮ ಅಪ್ಪ ಹೋಗ ಆಸೆ ಮಾಡಿಡ್ತೀನಿ ನೀನು. ಪ್ಲೀಸ್ ಅಕ್ಕ, ಅವನ ಮದುವೆ ಆಗ್ತೀನಿ ಅಂತ ಹೇಳದ್ನಲ್ಲ. ನಿನ್ನ ಜೀವನ ನೀ ಏನ್ರ ಮಾಡ್ಕೋ, ಮೊದ್ಲು ಇಲ್ಲಿಂದ ಹೋಗಿ ನೀನು. ಅವನ್ನ ಮದುವೆ ಮಾಡ್ಕೊಂಡು ಜೀವನ ಹೆಂಗ್ ಮಾಡ್ತೀನಿ ನೋಡಕತ್ತಿ. ನೀನು ಮದುವೆ ಮಾಡ್ಕೊಂಡು ಜೀವನ ಮಾಡ್ತೀಯ ನೀನು? 2 ದಿನ ನಿಂದ್ರಂಗಿಲ್ಲ ನೀನು, ಮತ್ತೆ ಸಿಟಿಗೆ ಹೊಳ್ಳೋಕಿ. ನನ್ನ ಜೀವನದಲ್ಲಿ ಇದನ್ನ ಒಂದು ಚಾಲೆಂಜ್ ಆಗಿ ತಗೋತೀನಿ, ಏನಾಗುತ್ತೋ ಆಗಲಿ. ಹೇಳಿದ ಮಾತು ಒಟ್ಟ ಕೇಳಂಗಿಲ್ಲ ನೀನು. ಬಾರ, ಏನು ಹೇಳಿದೈತಿ? ಬದಲಾಗಲ್ಲ ಅಂತ ಮಾಡಿದೆ, ಅಂತೂ ಹಳ್ಳಿ ಬಂದು ಬದಲಾಗ್ತವ. ಬದಲಾಗಕ್ಕೂ ಒಂದು ಕಾರಣ ಐತಿ.
ಏನೈತಿ ನಾನು ಅದೇಂಗ ಹೆಣ್ಣಿನ ಹೆಣ್ಣಾಗಿ ನೋಡಿದೆಯಲ್ಲ ಅದು ನಂಗೆ ಭಾಳ ಖುಷಿ ಆಯ್ತು. ನಿಮ್ಮೊಂದು ಮಾತು ಹೇಳಬೇಕು. ಏನು ಹೇಳು ಕೇಳ್ತೀನಿ. ನಾನು ಏನಿದ್ರು ಡೈರೆಕ್ಟ್ ಮಾತಾಡ್ತೀನಿ. ನಾನು ನಿನ್ನ ಮದುವೆ ಮಾಡ್ಕೋಬೇಕು. ಸುಳ್ಳಲ್ಲ, ನಿಜ. ನಿನಗ ಅಂತ ಒಂದು ಹುಡುಗ ಇರ್ತಾನೆ ನಿಮ್ಮ ಮನೆ ತಕ್ಕಂಗೆ, ಅವ್ನು ಮದುವೆ ಮಾಡ್ಕೊ. ಬದಲಾದಿಲ್ಲ ಅಷ್ಟ ಖುಷಿ ನಂಗೆ. ನಾನು ಮಾತಾಡಕತ್ತಿದ್ದು ನಿನ್ನ ಕಾಮಿಡಿ ಅನ್ಸೈತೇನೋ? ನಿನ್ನ ಮಾತಿಗೆ ಹೂಂದು ಮುಂದಿನ ಜೀವನ ಕಾಮಿಡಿ ಆಗಬಾರ್ದಲ್ಲ, ಅದಕ್ಕಾಗಿ. ನೀನೇನಾದರೂ ತಿಳ್ಕೊ, ನಾನು ನಿನ್ನ ಮದುವೆ ಆಗಬೇಕು. ನಿನ್ನ ಮನ್ಯಾಗ ವಿಚಾರ ಮಾಡು, ನನಗೆ ಆಮೇಲೆ ಹೇಳು. ಈ ಥರ ಇದ್ರೆ ಓಕೆನಾ? ನಂಬಿ ಬಂದು ನಿನ್ನ ಕೊಳ್ಳಿಗೆ ತಾಳಿನೂ ಕಟ್ಟೀನಿ. ಮೈ ತುಂಬ ಅಂತ ಹೇಳಿದ್ದೆ, ಈಗಿನ ಪ್ಯಾಷನ್ ತಕ್ಕಂತೆ ಇದ್ದೆಲ್ಲ. ಹೆಂಗಾರ ಇರು, ಒಟ್ಟು ನನ್ನವಳಾಗಿರು, ಅಷ್ಟು ಸಾಕು. ಈ ಜೀವ ಇರೋವರೆಗೂ ನಾನು ನಿನ್ನವಳೆ. ಖುಷಿನಾ? ನಾನು ಊರಿಗಿಂತ ಬಂದಿದ್ದೆ, ಈಗ ನನ್ನ ಮನೆ ಸೊಸೆಯಾಗಿ ಬಂದು ಖುಷಿ ಇರೋದಿಲ್ಲೇನು?